ಅಸ್ಲಾಂ ವಲೈಕುಮ್ ವರಹಮತುಲ್ಲಾಹಿ ವಬರ್ಕಾತು. ಎಲ್ಲರಿಗೂ ನಮಸ್ಕಾರ. ಈ ಕೇಸ್ನಲ್ಲಿ ಆ್ಯನ್ಕೋಲೋಸಿಂಗ್ ಪ್ರಾಬ್ಲಮ್ಮು, ಸ್ಪೈನ್ ಎಲ್ಲ ಸ್ಟಿಫ್ ಆಗಿ ಕತ್ತು ಮುಂದೆ ಬಂದಿರೋದು ಆ್ಯನ್ಕೋಲೋಸಿಂಗ್ ಅಂತ ಹೇಳ್ತೀವಿ. ಇವ್ರಿಗೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀನಿ, ಹೆಂಗಿದೆ ಅಂತ ಕೇಳೋಣ. ಸರ್ ಹೇಳಿ, ಹೆಂಗಿದೆ? ಫ್ರೀ ಆಗಿದೆ ಸರ್. ಈಗ ಸ್ವಲ್ಪ ಬೆನ್ನು ಬೊಗ್ದಂಗೆ ಇತ್ತು ಮೊದಲು, ಸ್ವಲ್ಪ ಸ್ಟ್ರೈಟ್ ಆಗಿದೆ. ಕತ್ತು ಆ ಕಡೆ ಈ ಕಡೆ ತಿರ್ಸಕ್ ಆಗ್ತಿಲ್ಲ. ನನಗೊಂದು 80% ರೋಲ್ ಆಗ್ತಾ ಇದೆ. ಓಕೆ. ಮತ್ತೆ ನೀವು ಪೇನ್ ಕಿಲ್ಲರ್ಸ್ ಡೈಲಿ ತಗೊಳ್ತಿದ್ದೆ ಅಂತ ಹೇಳ್ತಿದ್ದೆ. ತಗೋತಾ ಇದ್ದೆ, ಈಗ ಇಲ್ಲಿಗೆ ಬಂದ್ಮೇಲೆ ನಿಲ್ಸಿದ್ದೀನಿ ಸರ್. ಸ್ಟಾಪ್ ಆಗಿದೆ. ನೈಟ್ ನಿದ್ದೆ ಬರಲ್ಲ ಅಂತ ಬರ್ತಾ ಹೇಳ್ತಿದ್ದೆ. ಇದೆ. ಈಗ ಇವಾಗ ಒರ್ಳಕ್ ಆಗ್ತಿರ್ಲಿಲ್ಲ, ನೋವು ಬರ್ತಿತ್ತು, ಆಗ್ತಿತ್ತು, ನಿದ್ದೆ ಬರ್ತಿರ್ಲಿಲ್ಲ. ಈಗ ನಿದ್ದೆ ಬರ್ತಾ ಇದೆ, ಹೊರಳ್ತೀನಿ, ಎದ್ದು ಸಲೀಸಾಗಿ ಎದ್ದು ಕೂತ್ಕೊಂಡಿದೆ, ಸಮಸ್ಯೆ ಆರಾಮಾಗಿದೆ. ಓಕೆ ನೋಡಿ, ನಮ್ಮ ASL ಸೆಂಟರು ಮತ್ತು ಕೆಳಗಡೆ ನಂಬರ್ ಇರ್ತದೆ, ಕಾಂಟ್ಯಾಕ್ಟ್ ಮಾಡಿ. ಮತ್ತು ನಮ್ಮ ವಿಡಿಯೋಸ್ ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾಕಂದರೆ ಶೇರ್ ಮಾಡಿದ್ರೆ ಇನ್ನೂ ಜನಕ್ಕೆ ಒಳ್ಳೇದಾಗತ್ತೆ. ಅದಕ್ಕೆ ಪ್ಲೀಸ್ ಶೇರ್. ಥ್ಯಾಂಕ್ ಯು.